ನನ್ನೇ ನಲ್ಲೆಯ ಹೃದಯ ಅದೆಷ್ಟು ಕೋಮಲ. ನಿಜವಾಗಿಯೂ ನಾನಿವಳನ್ನು ಬಿಟ್ಟು ಒಂದು ಅರೆ ಕ್ಷಣ ಸಹ ಜೀವಿಸಲಾರೆ. ಅರೆ, ಅದೆಷ್ಟು ಹೊತ್ತು ನಿಂತರೂ ನೋಡದೆ ಹಾಗೆ ನಿಂತಿರುವಳಲ್ಲ. ಮುನಿಸು ತೋರಿರಬಹುದೇ, ಇದ್ದರೂ ಇರಬಹುದು. ಅಬ್ಬಾ, ಹೆಣ್ಣಿಗೆ ಮುನಿಸು ಬಂದಾಗ ಸಮಾಧಾನಗೈಯಲು ಆ ಬ್ರಹ್ಮನಿಂದಲೂ ಸಾಧ್ಯವಿಲ್ಲ. ಮಂಜಿ, ಏ ಮಂಜಿ, ನಿನ್ನ ಹೃದಯದ ದಾಸ ನಿನಗಾಗಿ ಕಾದಿರುವ. ರೀ ಚಂದ್ರು, ದಾರಿಯಲ್ಲಿ ಒಂಟಿಯಾಗಿ ನಿಂತಿರೋ ಹೆಣ್ಣು ಹುಡುಗಿಯರಿಗೆ ಏಕವಚನದಲ್ಲಿ ಅದು ನಿಮ್ಮ ಪ್ರೇಮಿಗೆ ಕರೆದ ಹಾಗೆ ಕರೀತಾ ಇದ್ದೀರಲ್ಲ, ಏನ್ ವಿಷಯ? ಏಕೆ ಮಂಜುಳ, ನಾನು ನಿನ್ನನ್ನು ಸಲುಗೆಯಿಂದ ಏಕವಚನದಲ್ಲಿ ಕರೆದದ್ದು ತಪ್ಪೆ. ಮೇಲಾಗಿ ನೀನು ನನ್ನ ಸೋದರ ಸೊಸೆಯೂ ಅಲ್ಲ, ಪ್ರೀತಿಯ ಪ್ರಿಯತಮಿಯೂ ಅಲ್ಲ, ಜೀವನ ಜೊತೆ ಗಾರ್ತಿಯೂ ಅಲ್ಲ. ಮಂಜುಳ, ಇಂದೇಕೆ ಈ ವಿರಸ? ನನ್ನಲ್ಲಿ ಅದ್ಯಾವ ದೋಷವನ್ನು ಕಂಡು ನೀನು ಈ ರೀತಿ ನುಡಿಯುತ್ತಿರುವೆ? ದೋಷ? ಚಂದ್ರನ ಸುಂದರ ಬೆಳಕಿಗೆ ಮಾರು ಹೋಗಿ ಅವನಲ್ಲಿ ಕಪ್ಪು ಕಲೆಗಳು ಇರುತ್ತವೆ ಅನ್ನೋದನ್ನೇ ನಾನು ಮರೆತು ಬಿಟ್ಟಿದ್ದೆ ಚಂದ್ರು. ನಾನು ಮರೆತು ಬಿಟ್ಟಿದ್ದೆ. ಅಂದರೆ ನನ್ನಲ್ಲಿ ಕಪ್ಪು ಕಲೆ ಇದೆಯೇ? ಮಂಜುಳ, ಈ ಚಂದ್ರುವಿಗೆ ಬಡತನವೆಂಬ ಕಲೆ ಇದೆಯೇ ಹೊರತು ನಡತೆ ಹೀನನೆಂಬ ಕಲೆ ಇಲ್ಲ. ಮಂಜುಳ, ನನ್ನ ಬಾಳು ಬೆಳಗುವ ದೀಪಕ್ಕೆ ನನ್ನ ಮೇಲೆ ಕೋಪ? ಬಾಳು ಬೆಳಗುವ ದೀಪ ಹಾಗೆ ಹೀಗೆ ಹೇಳುತ್ತಾ ಇಲ್ಲಿಯೊಡನೆ ಚೆಲ್ಲಾಟ ಆಡೋ ಬೆಕ್ಕಿನಂತೆ ಈ ನನ್ನ ದೇಹದೊಡನೆ ಆಟ ಮಾಡಲು ಬಯಸಿರೋ ನಿನ್ನಂಥ ನೀತಿಲಿದವನ ಮೇಲೆ ಕೋಪ ತೋರದೆ ನನ್ನ ಮೈ ರೂಪ ತೋರಬೇಕೆ? ಮಂಜುಳ, ಹೇಗೆ ಈ ವಿರಸ? ಕೆಟ್ಟ ಕಾಮದ ಮನವನ್ನಿಟ್ಟುಕೊಂಡು ಗಂಡ ಹೆಣ್ಣಿನ ಜೊತೆ ಕುಡಿದು ಕುಪ್ಪಳಿಸೋ ನಿನ್ನಂಥ ನಡತೆ ಹೀನನ ಮೇಲೆ ವಿರಸ ತೋರದೆ ಸರಸ ತೋರಬೇಕೆ? ಮಂಜುಳ, ಕಲ್ಲದ ಸಂಶಯವನ್ನು ತಲೆಯಲ್ಲಿ ತುಂಬಿಕೊಂಡು ಹೋರದಿರಲಿ ದೇಶ. ವಿನಯಗಾರ, ನೀತಿಗಾರ, ನಡವಳಿಕೆಗಾರ ಅಂತ ನಂಬಿಸಿ ಮನು ಒಪ್ಪಿಸಿದ ನನಗೆ ಮೋಸ ಮಾಡಿ ಇನ್ನೊಂದು ಹೆಣ್ಣಿನ ಜೊತೆ ವಿಲಾಸ ಜೀವನ ಬಯಸಿರೋ ನಿನ್ನಂಥ ಕಾಮಾಂಧನ ಮೇಲೆ ದ್ವೇಷ ತೋರದೆ ಹರ್ಷ ತೋರಬೇಕೆ? ನಿನಗೆ ತಲೆ ಸರಿ ಇದೆಯೇ? ಪರವಾಗಿಲ್ಲ ಚಂದ್ರು, ಪರವಾಗಿಲ್ಲ. ನಾನು ನಿಮ್ಮನ್ನ ಪ್ರೀತಿಸಿದ್ದಕ್ಕೆ ನೀವು ನನಗೆ ಸರಿಯಾದ ಶಿಕ್ಷೆಯನ್ನು ವಿಧಿಸಿದ್ರಿ. ನೀತಿಗೆಟ್ಟವ ನಡತೆಹೀನ ಕರ್ಮಾಂಧನು ನಾನೇ. ಈ ರೀತಿ ನುಡಿಯುವುದಕ್ಕಿಂತ ನಿನ್ನ ಕೈಯಾರೆ ಒಂದು ದೊಡ್ಡ ವಿಷ ಕೊಟ್ಟಿದ್ದರೆ ಎಷ್ಟೋ ಪಾಲು ಮೇಲಾಗುತ್ತೆ. ಅಂದು ಸಿಹಿಯಾಗಿ ಬಾಳ ಗೆಳೆಯ, ಜೀವನದ ಜೊತೆಗಾರ ಎಂದು ಕರೆದ ನಿನ್ನ ನಾಲಿಗೆಯಿಂದ ಇಂದು ಅದೆಂತ ಘೋರ ಶಬ್ದಗಳು. ಮಕ್ಕಳ, ಇಂದಿನ ಈ ಕಹಿ ಪ್ರಕರಣಕ್ಕೆ ಕಾರಣ ಕೇಳಬಹುದೇ? ಅರಿಯದಂತೆ ನಟಿಸಿದಿರಿ ಚಂದ್ರು. ನಿಮ್ಮ ತೆರೆಮರೆ ಆಟ ನನಗೆ ಗೊತ್ತಿಲ್ಲ ಅಂತ ತಿಳಿಯಬೇಡಿ. ತೆರೆಮರೆ ಆಟ ಅದ್ಯಾವುದು? ಯಾವುದು ಅಂತ ನಾನೇ ಬಾಯ್ಬಿಟ್ಟು ಹೇಳ್ಬೇಕೇನು? ಅರಿಯದ ವಿಷಯದಲ್ಲಿ ಚುಚ್ಚು ಮಾತನಾಡದೆ ಹೊರಬಿಚ್ಚು ಹೇಳೋದಾವುದೊಂದು. ಪರವಾಗಿಲ್ಲ ಚಂದ್ರು, ನೀವು ಮಾತಿನಲ್ಲಿ ಮಾತ್ರ ನಿಪುಣರು ಅಂತ ತಿಳಿದಿದ್ದೆ, ಆದ್ರೆ ನಟನೆಯಲ್ಲಿ ನಿಪುಣರು ಅಂತ ನನಗೆ ಎಂದು ಅರ್ಥವಾಯ್ತು. ಹಾಗಾದ್ರೆ ನೀವೇ ನೋಡಿ, ತೆರೆಮರೆ ನಿಮ್ಮ ಆಟ ಇನ್ನಾವುದೋ ಹೆಣ್ಣಿನ ಜೊತೆ ಚೆಲ್ಲಾಟ. ಇಲ್ಲ ಇಲ್ಲ, ಇದು ಮೋಸ, ಇದು ಸುಳ್ಳು. ಯಾವುದು ಮೋಸ, ಯಾವುದು ವಂಚನೆ? ಹೃದಯ ಒಪ್ಪಿಸಿದ ನನಗೆ ಮೋಸ ಮಾಡಿ ಇನ್ನೊಂದು ಹೆಣ್ಣಿನ ಜೊತೆ ಕುಡಿದು ಕುಪ್ಪಳಿಸ್ತಾ ಇದ್ದೀರಲ್ಲ, ಅದು ಮೋಸವು? ಅಥವಾ ಈ ಘಟನೆಗೆ ಪ್ರತ್ಯಕ್ಷ ಸಾಕ್ಷಿಯಾಗಿರೋ ಈ ಫೋಟೋಗಳು ವಂಚನೆಯೋ? ಹೇಳಿ ಚಂದ್ರು. ಈ ಫೋಟೋದಲ್ಲಿರುವವಳಿಗೂ ನನಗೂ ಯಾವುದೇ ರೀತಿಯ ಸಂಬಂಧವಿಲ್ಲ. ಮೇಲಾಗಿ ಇವಳನ್ನು ನೋಡಿದ ಜ್ಞಾಪಕವೇ ನನಗಾಗುತ್ತಿಲ್ಲ. ಅಂದ ಮೇಲೆ ಇದು ಮೋಸವೇ ಸರಿ. ಚಂದ್ರು, ಅಂಗೈ ಹುಣ್ಣಿಗೆ ಕನ್ನಡಿ ಹಿಡಿದು
ನೋಡು ಎಂಬಂತಾಯ್ತು ಈ ನಿಮ್ಮ ಮಾತು. ನೋಡಿ, ಈಗ ನೀವು ಈ ಫೋಟೋದಲ್ಲಿರೋನು ನಾನಲ್ಲ, ನನಗಾಗದವರು ಈ ರೀತಿ ವಂಚಿಸಿದ್ದಾರೆ ಅಂತ ಹೇಳುವಿರಿ, ಹೌದಲ್ವೇ? ಮಗಳ, ನೀನು ಹೇಳುತ್ತಿರುವುದು ಅಕ್ಷರಶಃ ಸತ್ಯ. ನನಗಾಗದವರು ಯಾರು? ನನಗೆ ಮಾಡಿರುವ ಅನ್ಯಾಯವಿದು. ಕ್ಷಮಿಸಿ ಚಂದ್ರು, ಈ ನಿಮ್ಮ ಕಪಟ ನಾಟಕಕ್ಕೆ ಕರಗದಷ್ಟು ಕಲ್ಲಾಗಿ ಹೋಗಿದೆ ಈ ನನ್ನ ಮನಸ್ಸು. ಏನು? ನಾನಾಡುವ ನುಡಿಗಳು ಕಪಟ ನುಡಿಗಳೇ? ನನ್ನ ಹೃದಯ ಗದ್ದುಗೆಯ ಮೇಲೆ ಪವಡಿಸಿರುವ ನನ್ನ ಹೃದಯ ದೇವತೆಯಾದ ನಿನಗೆ ನಾನು ವಂಚಿಸುವೆನೆ? ಅಸಾಧ್ಯ. ನನ್ನ ದೇಹದ ರಕ್ತದ ಕಣಕಣವು ಮಂಜುಳೆಯ ದಿವ್ಯ ಪ್ರೇಮದ ರಾಗವನ್ನೇ ಹಾಡುತ್ತಾರೆ. ನನ್ನನ್ನು ನಮ್ಮ ಮಂಜುಳ, ನಾನು ದ್ರೋಹಿ ಅಲ್ಲ, ವಂಚಕನಲ್ಲ, ನಿನ್ನ ಪ್ರೇಮದ ಆರಾಧಕ ಮಂಜುಳ. ಭಲೆ, ನಾಗರಾಜರ ಊಹಿಸುವಿಕೆ ಎಷ್ಟೊಂದು ಸರಿಯಾಗಿದೆ. ಚಂದ್ರು, ಈ ಫೋಟೋ ನೋಡಿದ ತಕ್ಷಣ ನೀನು ಇದೇ ರೀತಿಯ ಹಾಡು ಹೇಳುವೆ ಅನ್ನೋದನ್ನ ನಾನು ಮೊದಲೇ ಅರ್ತಿದ್ದೆ. ನಾನು ನಿಮಗೆ ಕೈ ಮುದ್ದು ಬೇಡಿಕೊಳ್ಳುತ್ತೇನೆ, ಈ ನನ್ನ ಬಾಳನ್ನ ಹಾಳು ಮಾಡದೆ ಇಲ್ಲಿಂದ ಹೊರಟು ಹೋಗಿ. ಅಷ್ಟೊಂದು ಮೀರಿ ಈ ನನ್ನ ದೇಹದ ಮೇಲೆ ನಿಮಗೆ ಅಷ್ಟೊಂದು ಆಸೆ ಇದ್ದರೆ ನನ್ನ ತಲೆ ಮೇಲೆ ಕಲ್ಲು ತನ್ನ ಎತ್ತಿ ಹಾಕಿ ನಿಮ್ಮ ಕಾಮವನ್ನು ತೃಪ್ತಿಪಡಿಸಿಕೊಳ್ಳಿ. ಸತ್ತ ಹೆಣವನ್ನು ಹರಿದು ಹಣ್ಣುವ ಹೇಸರಗಂತೆಯಂತಾಗಿ ಬಿಟ್ಟೇನೆ. ನಾನು ನೋಡುವ ನೋಟದಲ್ಲಿ, ನುಡಿಯುವ ನಾಲಿಗೆಯಲ್ಲಿ, ಹರಿಯುವ ರಕ್ತದಲ್ಲಿ ನಿನ್ನ ಪ್ರೇಮಗೆ ತುಂಬಿರುವಾಗ ನಾನು ಹೇಗೆ ನಿನ್ನ ಅಣ್ಣನಾಗಲಿ? ಚಾಡಿ ನುಡಿಗಳ ಕೇಳಿ ನೊಂದ ನಿನ್ನ ಚುಚ್ಚು ನಿಡಿ ಹುಚ್ಚದ್ದ ಕರಿ ನಾಗರದ ಕಚ್ಚುವಿಕೆಗಿಂತಲೂ ಹೆಚ್ಚಾಗಿ ನನ್ನನ್ನು ಚುಚ್ಚುತ್ತಿದೆ. ಹೇಳು, ಅಗ್ನಿಗೆ ಹಾರಿ ಪ್ರಾಣ ಬೇಕಾದರೆ ಕಳೆದುಕೊಳ್ಳಬಲ್ಲೆ, ಆದರೆ ನಿನ್ನ ಪ್ರೀತಿಯನ್ನು ಕಳೆದುಕೊಳ್ಳಲು ನಾನು ಸರ್ವತಾ ಸಿದ್ಧನಿಲ್ಲ ಮಜ್ಜುಳ, ನಾನು ಸರ್ವತಾ ಸಿದ್ಧನಿಲ್ಲ. ನನ್ನ ಮೇಲೆ ನಿಮಗಷ್ಟೊಂದು ಅಭಿಮಾನವಿದ್ರೆ ನಾನೊಂದು ಭಾಷೆ ಕೇಳುವೆ, ನಡೆಸ್ಕೊಡ್ತೀರಾ? ಬರೀ ಮಾತೇಕೆ ಮಂಜುಳ? ನೀನು ಕೇಳಿದರೆ ನನ್ನ ಹಡೆದವರ ಸಾಕ್ಷಿಯಾಗಿಯೂ ನನ್ನ ಪ್ರಾಣವನ್ನೇ ಕೊಡುತ್ತೇನೆ. ಅದ್ಯಾವ ದೇವತೆಗೆ ನಾನಿಂದು ಬಲಿಯಾಗಬೇಕು? ಚಂದ್ರು, ನಿಜವಾಗಿಯೂ ನನ್ನ ಮೇಲೆ ಅಷ್ಟೊಂದು ಅಭಿಮಾನವಿದ್ರಿ, ಈ ನನ್ನ ಬದುಕು ನಿಮಗೆ ಬೇಕಾಗಿದ್ರೆ ನೀವು ನನ್ನ ಮೇಲಿಟ್ಟಿರೋ ಈ ನಿಮ್ಮ ಪ್ರೀತಿನ ಬಲಿ ಕೊಟ್ಟು ನನ್ನ ಒಡ ಹುಟ್ಟಿದವನಾಗಿ ಮರ ಹುಟ್ಟಬೇಕು. ಅಷ್ಟೇ ಅಲ್ಲ, ರಾತ್ರಿ ಬಂದರವನ್ನ ಸಾರು ರಾಖಿನ ಕಟ್ಟಿಸಿಕೊಳ್ಳೋದಕ್ಕೆ ಈ ನಿಮ್ಮ ಕೈಯನ್ನ ಮುಂದೆ ಮಾಡಬೇಕು. ಇದೇ ನಾನು ಕೇಳ್ತಾ ಇರೋ ಭಾಷೆ. ಮಂಜುಳ, ನಾನು ಅಷ್ಟೊಂದು ಕೆಟ್ಟವನಾಗಿ ಬಿಟ್ಟಿದ್ದೇನೆ ಇಂಥ ಕಟು ವಚನ ಕೊಟ್ಟವರೆಂದು ಕೇಳಲು. ನಾನು ನೋಡುವ ನೋಟದಲ್ಲಿ, ಕುಡಿಯುವ ನಾಲಿಗೆಯಲ್ಲಿ, ಹರಿಯುವ ರಕ್ತದಲ್ಲಿ ನಿನ್ನ ಪ್ರೇಮವೆಂದು ಬಿಡುವಾಗ ನಾನು ಹೇಗೆ ನಿನ್ನ ಒಡ ಹುಟ್ಟಿದವನಾಗಲಿ? ಹೇಳು, ನಿನ್ನ ಪ್ರೀತಿಯ ಗಾಳಿ ಇಲ್ಲದೆ ನಾ ಹೇಗೆ ಉಸಿರಾಡಲಿ? ನಿನ್ನ ಪ್ರೇಮದ ಆಲಿಂಗನವಿಲ್ಲದೆ ನಾ ಹೇಗೆ ಜೀವಿಸಲಿ? ಇಂಥ ಮಾತುಗಳನ್ನು ಓಡುವುದಕ್ಕಿಂತ ನಿನ್ನ ಕೈಯಾರೆ ಒಂದು ತೊಟ್ಟು ವಿಷ ಕೊಟ್ಟು ಬಿಟ್ಟಿದ್ದರೆ ಬಿಟ್ಟೆನ್ನದ ಸತ್ಯದ ಗುರಿ ಬಿಡುತ್ತಿದೆ ಮಂಜುಳ. ನೋಡಿ, ಈ ನಿಮ್ಮ ಗೂಟಾಟಿಕೆಯಲ್ಲಿ ಬೆಂದಿರೋ ನನಗೆ ನಿಮ್ಮೊಂದಿಗಿನ ಬದುಕೆ ಬೇಡವಾಗಿದೆ. ನಾನು ಕೇಳಿದ ಭಾಷೆಯಿಂದ ನಡೆಸ್ಕೊಡ್ತೀರಿ ಇಲ್ವೋ ಅಷ್ಟು ಮಾತ್ರ ಹೇಳಿ. ಅಯ್ಯೋ ವಿಧಿ, ಅದಂತ ವಿಷಮಯ ಪರಿಸ್ಥಿತಿಯನ್ನು ತಂದೊಡ್ಡಿದೆ. ಈ ಭಾಷೆಯ ಸಂಕೋಲೆಯಿಂದ ನಾ ಹೇಗೆ ಪಾರಾಗಲಿ? ಇಂಥದೇ ಭಾಷೆಗಾಗಿ ರಾಮ ವನವಾಸ ಮಾಡಿದ, ಪರಶುರಾಮ ತನ್ನ ತಾಯಿಯ ಕತ್ತನ್ನೇ ಕಡಿದ. ಆಗಲಿ, ಕೊಟ್ಟ ಭಾಷೆ ಬಿಟ್ಟ
ಬಿಟ್ಟ ಬಾಣದಂತೆ ತಪ್ಪಲಾರೆನಮ್ಮ. ಕೇಳಿಲ್ಲಿ, ನಿನ್ನ ಮನದೊಳಗಿರುವ ಶಂಕೆಯನ್ನು ಒಡೆದೋಡಿಸಲು ನನ್ನ ಪವಿತ್ರ ಪ್ರೇಮವನ್ನೇ ಬಲಿಗೊಟ್ಟು ನಿನ್ನ ರಾಖಿಯ ಧರಿಸಲು ಕೈ ಚಾಚಿ ನಿಂತಿರುವೆ. ಯೋಚಿಸದೆ ಪ್ರೇಮ ಪ್ರವಾಹದಂತ ನುಗ್ಗುತ್ತಿದ್ದ ನಮ್ಮ ದೋಣಿಯ ಹೊಟ್ಟನ್ನು ಒಂದೇ ಒಡಲಿನ ಕಡಲಿನತ್ತ ಹಾಕಲು ನಿನ್ನ ರಾಖಿಯನ್ನ ಕಟ್ಟು ಸಹೋದರಿ ಕಟ್ಟು. ಇನ್ಯಾವತ್ತೂ ಪ್ರೇಮಿಯಂತೆ ನನ್ನೊಂದಿಗೆ ಮಾತನಾಡಬಾರ್ದು. ಇನ್ನೇನಂತೆ ನಿಮ್ಮ ಮುಖವನ್ನ ನನಗೆ ತೋರಿಸಬಾರ್ದು. ಆಯ್ತು ಮಂಜುಳ, ಆ ಜಗನ್ಮಾತೆ ಅಂಬಾ ಭವಾನಿ, ಆ ಮಾರಮ್ಮ ದೇವಿಯ ಸಾಕ್ಷಿಯಾಗಿಯೂ ನಾನು ಇನ್ನೊಮ್ಮೆ ನಿನ್ನನ್ನು ಮಾತನಾಡಿಸಲಾರೆ. ಒಂದು ವೇಳೆ ಮಾತನಾಡುವ ಪ್ರಮೇಯ ಬಂದರೆ ಪ್ರೇಯಸಿಯಾಗಿದ್ದ ನಿನ್ನನ್ನು ನನ್ನ ಸಹೋದರಿ ಎಂದು ಭಾವಿಸಿ ಮಾತನಾಡುವೆ. ಅಂತೆಯೇ ನಿನಗೆ ಈ ನನ್ನ ಮಗ ಕೂಡ ತೋರಿಸಲಾರೆ. ಒಂದು ವೇಳೆ ಮಗ ತೋರಿಸುವ ಪ್ರಮೇಯ ಬಂದರೆ ಹಿರಿಯನಾಗಿದ್ದ ನಾನು ನಿನ್ನ ಅಣ್ಣನಾಗಿ ಮುಖ ತೋರಿಸುವೆ. ಈ ರಾಗಿ ಕಟ್ಟಿದಂದಿನಿಂದ ನಿನ್ನ ರಕ್ಷಣೆಯ ಭಾರ ನನ್ನದಾಯಿ. ಈ ಮಾತಿಗೆ ನನ್ನ ತಂಗಿ ಕಮಲಿಗೆ ಕೊಡಲು ತಂದ ಈ ಕುಂಕುಮ ಬಳೆ ಹೂಗಳೇ ಸಾಕ್ಷಿ. ಮಾತುಳ ಕುಂಕುಮ ಬಳೆ ಹೂಗಳೇ ಸಾಕ್ಷಿ. ಮಂಜುಳ, ಸೋದರಿ, ಸಹೋದರಿ, ನಿನ್ನ ಸೌಭಾಗ್ಯ ಅಳಿಸದಿರಲಮ್ಮ. ತಂಗಿ, ನಿನ್ನ ಬಾಳು ಈ ಬಳೆಗಳಂತ ಕಂಗೊಳಿಸುತ್ತಿರಲಮ್ಮ. ನಿನ್ನ ಸಂಸಾರ ತಂಗಿ, ನಿನ್ನ ಸಂಸಾರ ಈ ಮಲ್ಲಿಗೆಯಂತ ಸೌರಭವನ್ನು ಸೂಚಿಸುತ್ತಿರಲ್ಲ ತಂಗಿ. ತೃಪ್ತಿಯಾಯಿತ ಸಹೋದರಿ, ತೃಪ್ತಿಯಾಯಿತೆ. ಆದರೆ ಈ ದುರ್ದೈವ
ಕಾಯುವ ಅಣ್ಣನು ಹೋಗುವ ಮೊದಲು ನಿನಗೊಂದು ಹಿತ ನುಡಿ. ನಮ್ಮ ಸಂಬಂಧವನ್ನೇ ಬದಲಿಸಲು ಕಾರಣ ಆ ನಿನ್ನ ಆಧುನಿಕ ಬ್ರಹ್ಮನ ಮಾತಿಗೆ ಮಾತ್ರ ನೀನು ಜಾಗೃತಳಾಗಿ. ನಾನಿನ್ನು ಬರುವೆ. ಇಲ್ಲ, ನಾನಿನ್ನು ಹೋಗುವೆ ನಮ್ಮ